ಇಲ್ಲಿಲ್ದೇ ಇರೋದು ಕಾಲ್ ಸೆಂಟರ್ ಬೆಂಗಳೂರಲ್ಲಿ ಇದೆ ಅಂತ ಅನ್ಕೊಂಡಿದ್ದೀರಾ ನೀವು? Better to go home, that's it. No, very well about the fourth block and don't make it as a fool for us. Hello. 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 Don't be confused. Hey, hey, hey. Fool. ಒಂಚೂರು ಹೆಲ್ಪ್ ಬೇಕಾಗಿತ್ತು ಆಂಟಿ. ನಾನು ಆಕ್ಚುಲಿ ಕಾಲ್ ಸೆಂಟ್ರಲ್ಲಿ ವರ್ಕ್ ಕೊಡಿಸ್ತೀನಿ ಅಂತ ಯಾರೋ ಒಬ್ಬ ಅಪ್ಪ ಕರ್ಕೊಂಬಂದ್ಬಿಟ್ಟ ನನ್ನ. ನಾನು ದಾವಣಗೆರೆಯಿಂದ ಹರಪನಹಳ್ಳಿ ಅಂತ, ನಮ್ಮೂರು ಅಲ್ಲಿಂದ ಬಂದಿದ್ದೀನಿ. ಇವಾಗ ಏನು ಮಾಡಿದ್ದಾರೆ ಅಂದರೆ, ಬಂದ ತಕ್ಷಣವೇ ಏನು ಕೆಲಸ ಇಲ್ಲ ಏನೂ ಇಲ್ಲ ಅಂತ ಹೇಳಿಬಿಟ್ಟು ಇರೋ ಬರೋ ಫೋನು ನನ್ನ ಪರ್ಸು ಎಲ್ಲ ಕಿತ್ಕೊಂಡು ಇಲ್ಲಿ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಆಂಟಿ ಪಾರ್ಕ್ ಹತ್ರ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಆಂಟಿ. ಅಲ್ಲ ಆಂಟಿ, ನನ್ನ ಹತ್ರ ಪರ್ಸು ಇಲ್ಲ ಫೋನು ಇಲ್ಲ ಆಂಟಿ. ನಮ್ಮೂರು ದಾವಣಗೆರೆ ಹತ್ರ ಹರಪನಹಳ್ಳಿ ಆಂಟಿ. ಬಸ್ ಚಾರ್ಜಿಗೂ ದುಡ್ಡಿಲ್ಲ ನನ್ನ ಹತ್ರ. ನನಗೇನು ಮಾಡಬೇಕು? ಬಿ ಎನ್ ಎಜುಕೇಟೆಡ್ ಅಲ್ವಾ, ಸೊ ಅಟ್ ವೈ ಯು ಹ್ಯಾವ್ ಟು ಡೂ ದ ಫುಲ್ ಆಕ್ಟ್. ಏನಂತೆ, ಎಜುಕೇಟೆಡ್ ಆಗಿ ಫೂಲ್ ಮಾಡ್ ಫೂಲ್ ತರ ಆಕ್ಟ್ ಮಾಡೋದು ಯಾಕೆ? ಏನ್ ಜಾಬ್ ಅಂದ್ರೆ ನೀವು? ಕಾಲ್ ಸೆಂಟರ್. ಕಾಲ್ ಸೆಂಟರ್ ಅಲ್ಲಿಲ್ದೇ ಇರೋದು ಕಾಲ್ ಸೆಂಟರ್ ಬೆಂಗಳೂರಲ್ಲಿ ಇದೆ ಅಂತ ಅನ್ಕೊಂಡಿದ್ದೀರಾ ನೀವು? ಅಂದ್ರೆ ಬೆಂಗಳೂರಲ್ಲಿ ಬೇಗ ನಮ್ಗೆ ಅಲ್ಲಿ ಸಿಗಲ್ಲ ಆಂಟಿ. ನಮ್ದೂರು ಹಳ್ಳಿ ಹರಪನಹಳ್ಳಿ ಅಂತ. ಆಯ್ತು, ಹರಪನಹಳ್ಳಿ ಹರಪನಹಳ್ಳಿ ತಾಲೂಕಾ ಪ್ಲೇಸ್, ನಾಟ್ ದ ವಿಲೇಜ್. ವಿಲೇಜ್ ವಾಟ್ ಟು ಡೂ ಆಂಟಿ? ನಂಗೆ ಬೆಟರ್ ಟು ಗೋ ಹೋಮ್, ದಟ್ಸ್ ಇಟ್. ಇನ್ನ ಆಪ್ಷನ್ನೇ ಇಲ್ಲ. ಅಲ್ಲಮ್ಮ, ಒಬ್ಳು ಅದೇ ಬಂದ್ಬಿಟ್ಟೆ ಬೆಂಗಳೂರು ದಾವಣಗೆರೆ ಮೇಲೆ ಕಳ್ಸಿದ ಪೇರೆಂಟ್ಸ್ ಅಂದ್ರೆ ಕಾಲ್ ಸೆಂಟರ್ ಕೆಲಸ ಕೊಡಿಸ್ತಾರೆ ಅಂತ ಕಳ್ಸಿದ್ರು. ರೆಕಾರ್ಡ್ ಅಲ್ವಾ, ಸುಮ್ಮನೆ ಎಲ್ಲ ನಿಮ್ಮದು ಲಗೇಜ್ ಎಲ್ಲ ಎಲ್ಲಿ? ಪಿಜಿ ಅಲ್ಲಿ ಇದೆ ಆಂಟಿ. ಜಯನಗರ ಹತ್ರ, ಜಯನಗರ ಹತ್ರ ಪಿಜಿ. ಅಲ್ಲಿ ಪಿಜಿ ಅಲ್ಲಿ ಲಗೇಜ್ ಇದೆ. ಜಯನಗರ ಪಿಜಿ, ಜಯನಗರ ಫೋರ್ತ್ ಬ್ಲಾಕ್ ಹತ್ರ. ಎಲ್ಲಿ? ಅವ್ ಕಾಂಪ್ಲೆಕ್ಸ್ ಹತ್ರನ? ಹಾ, ಫೋರ್ತ್ ಬ್ಲಾಕ್ ಹತ್ರ ಆಂಟಿ. ಫೋರ್ತ್ ಬ್ಲಾಕ್ ಇಲ್ಲ ಜಾಸ್ತಿ. ಅಲ್ಲ, ನಿಮಗೆ ಹೆಲ್ಪ್ ಮಾಡಕ್ ಆಗಿಲ್ಲ ಅಂತ ಇಲ್ಲ, ಡೋಂಟ್ ಬ್ಲೇಮ್ ಇನ್ ದಿಸ್ ವನ್, ಡೋಂಟ್ ಪುಟ್ ಎ ಬ್ಲೇಮ್. ಯು ಹ್ಯಾಸ್ ಟು. ಐ ಆಮ್ ನಾಟ್ ಬ್ಲೇಮಿಂಗ್ ಮ್ಯಾಮ್, ಐ ಆಮ್ ನಾಟ್ ಬ್ಲೇಮಿಂಗ್ ಎನಿ ಒನ್. ಓಕೆ, ಬೆಟರ್ ಟು ಗೋ ಟು ಪಿಜಿ ಅಂಡ್ ಯು ಹ್ಯಾವ್ ಟು ಹೆಲ್ಪ್ ಫಾರ್ ದ ಫಸ್ಟ್. ಯು ಇನ್ಫಾರ್ಮ್ ದ ಪೇರೆಂಟ್, ದೆನ್ ಯು ಕ್ಯಾನ್ ಡು ಇಟ್ ವಾಟ್ ಎವರ್ ಯು ವಾಂಟ್ ಟು ಡು. ಓಕೆ, ಐ ನೋ ವೆರಿ ವೆಲ್ ಅಬೌಟ್ ದ ಫೋರ್ತ್ ಬ್ಲಾಕ್ ಅಂಡ್ ಡೋಂಟ್ ಬಿ ಮೇಕ್ ಇಟ್ ಆಸ್ ಎ ಫೂಲ್ ಫಾರ್ ಅಸ್. ಅಲ್ಲ, ನೀವು ಏನೇ ಸುಳ್ಳು ಹೇಳ್ತೀರಾ ಎಲ್ಲರೂ? ಅದೇ ಎನಿ ಒನ್ ಮ್ಯಾಮ್, ಐ ಆಮ್ ನಾಟ್ ಫೂಲಿಂಗ್ ಎನಿ ಒನ್. ವಾಂಟ್ ಟು ವಿ ಹ್ಯಾವ್ ಲಾಟ್ ಆಫ್ ವರ್ಕ್ ಐ ಕಂಪ್ಲೀಟ್ ದ ವರ್ಕ್ ವಿ ಹ್ಯಾವ್ ಟು ಲೀವ್ ದ ಅನಿಮ್ ಶಾ. ಎಷ್ಟು ಎಷ್ಟು ಹೇಳಿದ್ರಿ ಮಾತ್ರ? ನಾನು ನಾನು ಇಸ್ ನಾಟ್ ಆಸ್ಕಿಂಗ್. 500 ರೂಪಾಯಿ ಕೇಳಿದ್ರ ಅವರ ಇದ್ರ. ಅಲ್ಲಿ ಅಂಕಲ್ ಒಬ್ರು ಬಂದ್ರ, ನಾ ಅಂಕಲ್ ಹತ್ರ ಆಕ್ಚುಲಿ ಜ್ಯೂಸ್ ಕುಡಿಯೋದ ಅಂಕಲ್ ತರೋಕೆ ಅಂತ ಹೇಳಿದ್ರ. ಸೊ ತಗೊಂಬಂದು ವಾಪಸ್ ಕೊಡೋ ಸತಿಗೆ ಹಿಂಗೆ ನನಗೆ ಬಸ್ ಚಾರ್ಜಿಗ್ ಬೇಕು ಬಸ್ ಚಾರ್ಜ್. ಐ ವಾಂಟ್ ಸುಮ್ಮನೆ ಹಿಂಗೆ ಮಾಡ್ತಿದ್ರೆ ಒಟ್ಟು 500 ರೂಪಾಯಿ ಕೇಳಿದ್ರೆ ನನ್ನ ಹತ್ರ. ಅವ್ರು ಹೋಗ್ಬೇಕಾರೆ ಅಂಕಲ್ ನಂಗೆ ಜ್ಯೂಸ್ ಕೊಟ್ರಲ್ಲ, ಅವ್ರು ಕೇಳಿದ್ರು ನಿನ್ನ ಹತ್ರ ಕೇಳಿದ್ರೆ ಏನೋ ಅಂತ. ಅಲ್ಲಿ ಆ ಹುಡುಗರೆಲ್ಲ ನೋಡ್ತಾ ಇದ್ರು ಅವ್ರ ಪಿಜಿ. ಬಾಯ್ಸ್ ಪಿಜಿ, ಅದಕ್ಕೆ ಅಲ್ಲಿ ನಿಮ್ಗೆ ಇವೆಲ್ಲ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದೀರಾ? ಏನ್ ಹೇಳಿದ್ ಗೊತ್ತಾ, ವಿ ಆರ್ ದ ಫ್ಯಾಕಲ್ಟಿ ಮುಗಿಸ್ಕೊಂಡು ಬರ್ತಾ ಇದ್ವಿ. ನಾನು ದಾವಣಗೆರೆಯಿಂದ ಬಂದೆ, ಹರಪನಹಳ್ಳಿಯಿಂದ ಕಾಲ್ ಸೆಂಟ್ರಲ್ಲಿ ಜಾಬ್ ಇದೆ. ಬಂದೆ, ನನ್ನ ಹತ್ರ ಏನಿಲ್ಲ, ಯಾರೋ ಕಿತ್ಕೊಂಡ್ರು ಅಂದ್ರು. ದಟ್ಸ್ ಫಸ್ಟ್ ಈಸ್ ಆಸ್ಕೆ. ಹೌದಾ ಅಂತ, ನಾನು ಎಜುಕೇಟೆಡ್ ಆಗಿದ್ರೆ ಯಾ ಫುಲ್ ಆಕ್ಟ್ ಮಾಡ್ತೀಯಾ ಅಷ್ಟೇ. ನಾನು ಬಂದು ನೀನು ಬಂದ ತಕ್ಷಣ ರೈಸ್ ಆಗದೆ? ಅಲ್ಲ, ಏನು ಗಲಾಟೆ ಮಾಡಿದ್ರು? ಗಲಾಟೆ ಅಲ್ಲ, ಅವ್ರು ದುಡ್ಡು ಕೇಳಿದ್ರೆ. ಇನ್ನೇನು ಗಲಾಟೆ ಕೇಳಿದ್ರ ನಿಮ್ಮ ಹತ್ರ? ನಮ್ಮ ಹತ್ರ ಕೇಳಲಿಲ್ಲ, ಅವ್ರು ಯಾರು ಕೇಳ್ತಾ ಇದ್ರಂತೆ. ನಿಮ್ಮ ಹತ್ರ ಕೇಳಿದ್ರ ಬೇಡ ಅಂತ ಹೇಳ. ನಿಮ್ಮ ಹತ್ರ ದುಡ್ಡು ಕೇಳಿದ್ರ? ನೋಡಿ, ಕೊಟ್ರ ನೀವು ದುಡ್ಡ? ಇಲ್ಲ ಇಲ್ಲ, ಕೊಟ್ಟಿಲ್ಲ ನಾನು. ಚೆಕ್ ಮಾಡಿ, ಏನು ಏನ್ ಪ್ರಾಬ್ಲಮ್ ಆಗಿದೆ ನಿಮ್ಗೆ? ದುಡ್ಡು ದುಡ್ಡು ಪ್ರಾಬ್ಲಮ್, ಏನ್ ಪ್ರಾಬ್ಲಮ್? ಯಾರು ಅಂತ ಯಾರು ಅಂತ ಗೊತ್ತಿಲ್ವಾ? ಯಾರು ನೀವು? ನೋಡಿ, ಇದೆ ನೀವು ಯಾರು? ಬಂದ್ಬಿಡಿ, ಮೆಂಟಲ್ ಆಗಿದ್ದೀರಾ ಹಂಗೆ? ನೀವೆಲ್ಲ ಸೇರ್ಕೊಂಡು ನನಗೆ ಫೂಲ್ ಮಾಡ್ತಿದ್ದೀರಾ. ನನಗೆ ಅಮೌಂಟ್ ಬೇಕು, ನನಗೆ ಹೆಲ್ಪ್ ಬೇಕು ಅಂತ ಕೇಳ್ತಿದ್ದೀನಿ. ಅದಕ್ಕೆ ನೀವು ಯಾಕೆ ನಿಮ್ಮಲ್ಲಿ ಅಡ್ಡ ಮಾಡ್ತಿದ್ದೀರಾ? ಅಲ್ಲ, ನೀವು ನೀವು ಇವರು ಇಲ್ಲ ಸರ್ ಕೊಟ್ಟಿಲ್ಲ. ಅವಾಗ ಅವ್ರು ಯಾರೋ ಕೇಳಿದಕ್ಕಂತ ಇದು ಮಾಡಿದ್ರು. ಕೊಟ್ಟಿಲ್ಲ ಇವರು ಯಾರು ಕೊಟ್ಟಿಲ್ಲ. ಹಾ,
ಮೊಬೈಲ್ ನಂಬರ್ ಫೋನ್ ಮಾಡ್ಲಾಯ್ತು ನಾನು. ಮಾಡು ಮಾಡು ಫೋನ್ ಮಾಡು ಸರ್. ನೀನ್ ಹೆಂಗ್ ಕರ್ಕೊಂಡ್ ಬಂದ ಮೇಡಮ್? ಇವ್ರು ಕರ್ಕೊಂಡ್ ಬಂದಿರೋದು ನಾಟಕ ಆಡ್ತಾ ಇರೋದು ಇವ್ರು ನೋಡಿ ನಾಟಕ ಆಡ್ತಿರೋದು. ನೀವು ಯಾರ ಜೊತೆ ಬಂದಿರೋದು? ನೀವು ನೀನ್ ಯಾರು ಇವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ ಮೇಡಮ್. ಒಂದ್ ಸೆಕೆಂಡ್ ಮೇಡಮ್, ಒಂದ್ ಸೆಕೆಂಡ್ ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ ಕ್ಯಾಮ್ರಾ ಇದೆ. ನಾವು ನೋಡದ ಪುಟಗಳು ಒಂದು ಸಿನಿಮಾ ಟೀಮ್ ಇಂದ ಕಾನ್ಸೆಪ್ಟ್ ಇದೆ. ಅದಕ್ಕೋಸ್ಕರ ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ ಈ ತರ ಮಾಡ್ತಾರೆ, ದುಡ್ಡು ಇಸ್ಕೊಂತಾರೆ. ಹೆಂಗ್ ಪರ್ಫಾರ್ಮೆನ್ಸ್ ಮಾಡ್ದೋ ಈಗ ನಾವು ಗೊತ್ತ ಎದ್ರಿಗೆ ಆಯ್ತಾ? ನಾವ್ ಯಾಕೆ ಹೆದರ್ತೀವಿ ಗೊತ್ತಾ? ಈಗ ನೋಡಿ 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 ಎಷ್ಟೊಂದ್ಸಲ ನಿಜವಾಗ್ಲೂ ಕಳೆದೋಗಿರುತ್ತೆ. ಕಳೆದೋಗೋದಲ್ಲ ಸರ್, ನೀವ್ ಯಾವ ರೀತಿ ಇರೆಸ್ಪಾನ್ಸಿಬಿಲಿಟಿ ರೈಟ್. ಹಾಗಾಗಿ ಇದೇ ತಿಂಗಳು 21 ಎಲ್ಲರೂ ನೀವು ನಿಮ್ ಫ್ಯಾಕಲ್ಟಿ ಎಲ್ಲರೂ ಹೋಗ್ಬಿಟ್ಟು ಮೂವಿ ನೋಡ್ಬೇಕು. ಇವ್ರು ಹೊಸ ಬಾಯ್ ಫ್ರೆಂಡ್ ಇದೆ, ಸ್ವಲ್ಪ ನಿಮ್ಗೆ ಬರ್ತಾ ಇಲ್ಲ ಅಂದ್ರೆ ನಾನು ಒಂದ್ ಎರಡು ಕೊಡ್ತಾ ಇದ್ದೆ. ಅಯ್ಯೋ ಹೇಳ್ತೀವಿ. ಆಕ್ಚುಲಿ ಪೇರೆಂಟ್ಸ್ ಅಷ್ಟು ಅಟ್ಲೀಸ್ಟ್ 16 to 18 ಇಯರ್ಸ್ 20 ಅಷ್ಟು ಪೇರೆಂಟ್ಸ್ ಬಿಟ್ಟು ಬಂದ್ಬಿಡ್ತಾರೆ ನಮ್ಕೊಂಡು. ನಮ್ ಸ್ಟೂಡೆಂಟ್ಸ್ ಎಷ್ಟು ಹಾಳಾಗಿದ್ದಾರೆ ಅಂತ ನಮಗೆ ಗೊತ್ತಿದೆ. ಸೋ ಮೆನಿ ಪೊಲೀಸ್ ಕೇಸಸ್ ವಿ ಹ್ಯಾವ್ ಸೀನ್. ಇವನ್ ಅವರ್ ಕಾಲೇಜ್ ಪ್ರಿನ್ಸಿಪಲ್ ಯೂಶುವಲಿ ಅಟೆಂಡ್ಸ್ 2 or 3 ಕೇಸಸ್ ಎವ್ರಿ ಇಯರ್. ಅಂಡ್ ಇದು ಈ ಸಿನಿಮಾ ಕೂಡ ಸಿನಿಮಾ ಸ್ಕೂಲ್ ಮಕ್ಕಳು ಅಥವಾ ಕಾಲೇಜ್ ಸ್ಟೂಡೆಂಟ್ಸ್ ಅದ್ರ ಬಗ್ಗೆನೇ ಮಾಡಿರೋಂಥದ್ದು. ಆ ಕಾನ್ಸೆಪ್ಟ್ ಇಟ್ಕೊಂಡೆ ನಾವು ಜಸ್ಟ್ ಯಾರೋ ಹೋದ್ರು ಎಕ್ಸಾಮ್ ಇದೆ, ಎದುರುಗಡೆ ಕಾಲೇಜಲ್ಲಿ ಪೇರೆಂಟ್ಸ್ ಹೋಗ್ತಾರೆ, ಈಗ ಟರ್ನಲ್ಸ್ ಹುಡುಗಿ ಮಾಯ ವಾಚ್ಮ್ಯಾನ್ ಇಟ್ಕೊಳ್ಳಿ. ನಾನು ವಾಚ್ಮ್ಯಾನ್ ಕೇಳಿದ್ರೆ ಸೆಕ್ಯೂರಿಟಿ ಇಲ್ಲ ಮೇಡಮ್ ಒಳಗೆ ಹೋದ್ರೆ ಅವ್ನು ನೀನು ಕಂಟಿನ್ಯೂಸ್ ನೋಡೋಕ್ಕಾಗುತ್ತಾ? ಸಮಥಿಂಗ್ ಟರ್ನ್ ಟು ವರ್ಡ್ಸ್ ಇನ್ ದ ಬ್ಯಾಕ್ ಸೈಡ್ ಅಂದರೆ ಈ ಹುಡುಗಿ ಫೋಟೋ ಕಾಲೇಜ್ ಟೈಮಿಗೆ ಕರೆಕ್ಟ್ ಬರ್ತಾಳೆ 3:30. ಇವರು ಮಾಡಿದಾರೆ ಆ ಥರ ಎಕ್ಸಾಕ್ಟ್ ಟೈಮ್ 3:30. ಅವ್ರ ಪೇರೆಂಟ್ಸ್ ಇನ್ ಬಿಟ್ವೀನ್ 1:00 to 2:00 ಬಂದರೆ ಎಲ್ಲಿ ನಮ್ಮ ಮಗಳು ಅಂದರೆ ಇಲ್ಲಿ ಬೆಳಗ್ಗೆ ಎಕ್ಸಾಮಿನೇಷನ್ಗೆ ಪೇರೆಂಟ್ಸ್ ಕರ್ಕೊಂಡ್ಬಂದು ಎಕ್ಸಾಮಿನೇಷನ್ ಹಾಲಲ್ಲಿ ಬಿಟ್ಟಿದ್ದಾರೆ. ಅವರು 12:30 ಬರಬೇಕಲ್ಲ, 12:30 to 1:00 ಅವಳು ಅಷ್ಟು ಬೇಗ ಬಂದು ಎಸ್ಕೇಪ್ ಆಗಿದ್ದಾಳೆ. ಅಟ್ಲೀಸ್ಟ್ ಫಾರ್ ಅಸ್ ಯು ಹ್ಯಾವ್ ಟು ಸೀ. ಓಕೆ, ಗುಡ್ ಲಕ್. ಓಕೆ, ಬೆಸ್ಟ್ ಆಫ್ ಲಕ್.